और एयरपोर्ट भी कोई दूसरा बनाया बोल के बोल रहे, ये तो कोई न्यूट्रल आदमी तो कुछ भी नहीं है, वो आदमी भी बोल रहा है कि मैं एयरपोर्ट बनाया बोल। सेंट्रल मिनिस्टर को कितना कष्ट हो रहा है एयरपोर्ट बनाने के लिए, एक्स वाई जेड कोई भी बोल रहे हैं। जितने लोग भला भला बोलते हैं अपना परिवार भी नहीं संभाल सकते, आजू बाजू दूसरे को मदद नहीं करते, मगर जो काम करने वालों को ये उंगली बताते हैं। लोगों के इतना करने के बाद भी हमको कुछ ना कुछ लोग भला भला बोलते रहते हैं। तमिलन के नमस्कार, इगो तो नम बीदर डिस्ट्रिक्ट के वे हम विषय याकंद्रे ना सचिन कार नानु कोबा साहेब सेंट्रल मिनिस्टर मत गुरुनाथ कलोर मत वाली सर फुल रोड 2.5 किलोमीटर अद स्पोर्ट्स कार अदरली होगी ना नोड़ा नमगे ना आदू बीदर डिस्ट्रिक्ट स्वल्प टाइम वे ना बीदर डिस्ट्रिक्ट इंटरनेशनल सिटी ಅದನ್ನಲ್ಲಿ ಹೋಗಲೇ ಅಂತ ನಮಗೆ ಸ್ವಲ್ಪ ಫೀಲಿಂಗ್ ಆಗಿದೆ. ನಿಜವಾಗ್ಲೂ ನಾನು ಎಂ ಪಿ ಸಾಹೇಬರಿಗೆ ಕೋಪ ಸಾಹೇಬರಿಗೆ ತುಂಬ ತುಂಬ ಧನ್ಯವಾದ ಹೇಳ್ತೇನೆ. ಮೈ ಕೋಪಾಜಿಗೂ ಬಹುತ್ ಬಹುತ್ ಧನ್ಯವಾದ ಬೋಲ್ತಾ ಹೂ, ಕ್ಯೂಂಕಿ ಅಭಿ ಹಮ್ ಸಚಿನ್ಗೆ ಕಾರ್ ಕೆ ಅಂದರ್ ಮೈ ಸೆಂಟ್ರಲ್ ಮಿನಿಸ್ಟರ್ ಕೋಪಾ ಸಾಹ್ ಬಾಬುವಾಲಿ ಸಾಹ್ ಔರ್ ಗುರುನಾಥ್ ಸರ್ ಸಭಿ ಮಿಲ್ಕೆ थोड़ी देर के लिए कार में जा रहे थे, हमको पता चला था, फीलिंग ऐसा हो रहा था कि हम कोई इंटरनेशनल सिटी में, क्योंकि मैं बहुत पहले 2-4 साल पहले दुबई गया था, तो कहीं दुबई सिटी या बड़े बड़े सिटीज में बहुत से लोग जाके होंगे, तो इधर में भी हमको ये फीलिंग हुआ है। तो उसके लिए मैं सबसे पहले तो गोबा साहब को जो ये प्रोजेक्ट बहुत दिन से पेंडिंग था उसको क्लियर करा के 58 करोड़ ये मामूली बात नहीं है, उतना पैसा डालने के बाद भी और रोड भी बनाने वाले भी वो पैसे को भी कोई नहीं देखा, रोड कैसा बना वो देख रहा है इम्पोर्टेंट। तो गुरुनाथ सर को भी बहुत बहुत धन्यवाद बोलता हूँ, सचिन को भी, इसलिए क्योंकि मुझे अभी ऐसा फीलिंग हो रहा है तुम इंटरनेशनल लेवल भी टेंडर वेंडर डाल सकते हैं, वहाँ भी जाके बना सकते हैं, उनमें भी कॉम्पिटिशन कर सकते हैं। तो जितने ऑफिसर्स इसमें जुड़े हुए थे मैं सभी ऑफिसर्स को और बिदर की पूरी जनता को और जो भी अच्छे मन से दुआएं देंगे, हम 6-7 ट्रेन का प्रोग्राम किए हैं और फर्स्ट उससे पहले हम खरगे साहब को भी नहीं बोल सकते, धर्म सिंह साहब को भी, वो भी बिदर बेंगलोर ट्रेन बिदर हैदराबाद ट्रेन बनाए डाले इंटरसिटी। तो मैं गोपाल साहब अभी बहुत ही छोटी एज में हमारे बिदर के लिए यही होता है पॉलिटिशियंस का कुछ ना कुछ यादें बना देते, तो हम सब मिलके कभी भी जब बिदर में डेवलपमेंट का काम आता है तो कभी हम पार्टी पक्ष सोचें, कल ब्लाइंडली हम सपोर्ट किए हैं एमपी साहब को भी और एमपी साहब भी जो भी डेवलपमेंट का काम है तुम लोग करते रहो बोल के वो भी हमेशा सपोर्ट करते रहे, तो हमारा एक ही लक्ष्य है। हम कितने दिन रहेंगे पता नहीं, इंसान का भरोसा नहीं, आप लोग डेली सुनते रहते हैं कि कितने नौजवान जा रहे हैं, हम तो लोग बहुत ही टेंशन में प्रेशर में, लोगों के इतना करने के बाद भी हमको कुछ ना कुछ लोग भला भला बोलते रहते हैं, हम उसको भी भुला के हमारा एक ही लक्ष्य होता है कि हमारे बिदर की जनता किस तरह से उनको खुशियां दे, बिदर की जनता को किस तरह से खुशियां दे, एक ही माइंड रहता है। तो हम एक परिवार नहीं संभाल सकते, ये जितने लोग भला भला बोलते हैं अपना परिवार भी नहीं संभाल सकते, आजू बाजू दूसरे को मदद नहीं करते, मगर जो काम करने वालों को ये उंगली बताते हैं। तो इसके लिए पूरी बिदर की जनता को और हमारे एमपी साहब को, अभी एयरपोर्ट के बारे में बता रहे थे एमपी साहब, एयरपोर्ट भी बहुत पुराना प्रोजेक्ट पेंडिंग में था,
वो प्रोजेक्ट को धर्म सिंह साहब एयरपोर्ट चालू करना बोल के एयरपोर्ट की शुरुआत किए थे। बीच में 6-7 साल एयरपोर्ट ऐसी बंद पड़ा था, उसका क्लियरेंस नहीं मिला था। एयरपोर्ट तो जब ही बना था लेकिन वो क्लियरेंस के लिए एमपी साहब सेंट्रल में जाने के बाद फाइट करने के बाद एयरपोर्ट का क्लियरेंस मिला है। या मार्च में भी कोई दूसरी फ्लाइट नेक्स्ट मंथ से दूसरी फ्लाइट भी कोई कंपनी के आने वाली है बोल रहे थे, मगर अब एयरपोर्ट भी कोई दूसरा बनाया बोल के बोल रहे। ये तो कोई न्यूट्रल आदमी तो कुछ भी नहीं है, वो आदमी भी बोल रहा है कि मैं एयरपोर्ट बनाया बोल। सेंट्रल मिनिस्टर को कितना कष्ट हो रहा है एयरपोर्ट बनाने के लिए, एक्स वाई जेड कोई भी बोल रहे हैं। तो अभी सैनिक स्कूल का तो रिकॉर्ड ब्रेक काम है, वो भी पेंडिंग, जितने पेंडिंग स्कीम थे। सैनिक स्कूल बिदर के लिए आना है तो बिदर के सभी लोगों के लिए बहुत बड़ी गौरव की बात है, तो इसके लिए भी मैं बहुत बहुत धन्यवाद। मान्यरे नागरिक बंधुगळे मत्तु माध्यम मित्ररे, भारत स्वातंत्र्य सिक्किद मेले ತಕ್ಷಣವಾಗಿ ಯಾವ ದಿಕ್ಕಿನಲ್ಲಿ ಯಾವ ವೇಗದಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಯನ್ನು ಆಗಬೇಕನ್ನುವಂಥದ್ದನ್ನು ಆಗಲಿಲ್ಲ ಅನ್ನೋದಕ್ಕಾಗಿಯೇ ಭಾರತದಲ್ಲಿನ ಉತ್ಪಾದನಾ ವಲಯ ಅಷ್ಟರ ಮಟ್ಟಿಗೆ ಸಾಧನೆಯನ್ನು ಮಾಡಲಿಕ್ಕೆ ಆಗಲಿಲ್ಲ. ಕಾರಣ ಭಾರತದಲ್ಲಿ ಆಗುವಂತ ಲಾಜಿಸ್ಟಿಕ್ ಖರ್ಚನ್ನ ವಿಶ್ವ ಸ್ತರದ ಅನೇಕ ದೇಶಗಳಿಗೆ ಹೋಲಿಕೆ ಮಾಡಿದಾಗ ನಮ್ಮ ಖರ್ಚನ್ನ ಪ್ರತಿ ಕಿಲೋಮೀಟರ್ಗೆ ಜಾಸ್ತಿ. ಹೀಗಾಗಿ ಅದು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ವಲಯದ ಮೇಲೆ ಅದರ ಪೆಟ್ಟನ್ನು ಇತ್ತು. 2014ರ ನಂತರ ಮಾನ್ಯ ಪ್ರಧಾನಮಂತ್ರಿ ಅವರ ಒಂದು ಮುಂದಾಳತ್ವದಲ್ಲಿ ದೇಶದ ಅನೇಕ ನಗರಗಳಿಗೆ 4-lane, 6-lane, 8-lane, 10-lane ರಸ್ತೆಯನ್ನ ಅಂತಾರಾಷ್ಟ್ರ ಗುಣಮಟ್ಟದ ರಸ್ತೆಯನ್ನ ನಿರ್ಮಾಣವನ್ನ ಮಾಡಿ ಮತ್ತು ಆ ರಸ್ತೆಗಳಿಗೆ ರಾಜ್ಯ ಹೆದ್ದಾರಿಗಳನ್ನು ಅದೇ ಗುಣಮಟ್ಟದ ರಾಜ್ಯ ಹೆದ್ದಾರಿಗಳ ನಿರ್ಮಾಣವನ್ನು ಮಾಡಿ ಜಿಲ್ಲಾ ಹೆದ್ದಾರಿಗಳನ್ನು ಅದಕ್ಕೆ ಜೋಡಿಸುವಂತ ಕಾರ್ಯವನ್ನು ಮಾಡಿದ್ದರ ಪರಿಣಾಮವಾಗಿ ಕಳೆದ 9 ವರ್ಷಗಳಲ್ಲಿ ಸುಮಾರು 25 ಲಕ್ಷ ಕೋಟಿಯ ರಾಷ್ಟ್ರೀಯ ಹೆದ್ದಾರಿಗಳನ್ನು ದೇಶದಲ್ಲಿ ನಿರ್ಮಾಣ ಆಗಿದ್ದಾವೆ. ಇದರ ಜೊತೆಯಲ್ಲಿ ಪೋರ್ಟ್ ಕನೆಕ್ಟಿವಿಟಿ ಇದೆ, ರಿವರ್ ಕನೆಕ್ಟಿವಿಟಿ ಇದೆ, ಅನೇಕ ಪ್ರವಾಸೋದ್ಯಮಗಳ ನಗರಗಳ ಕನೆಕ್ಟಿವಿಟಿ ಇದೆ. ಹೀಗೆ ಅಭಿವೃದ್ಧಿಗೆ ಮತ್ತು ಏಳಿಗೆಗೆ ಪೂರಕವಾದಂತ ರಸ್ತೆ ಮೂಲ ಸೌಕರ್ಯವನ್ನ ಇವತ್ತು ಈ ರಸ್ತೆಯನ್ನ ನೋಡಿದಾಗ ನಮಗೆ ಅರ್ಥವಾಗ್ತದೆ ಯಾವ ಗುಣಮಟ್ಟದ ರಸ್ತೆಯನ್ನು ಭಾರತದಲ್ಲಿ ಕಳೆದ 9 ವರ್ಷಗಳಲ್ಲಿ ನಿರ್ಮಾಣವನ್ನ ಆಗಿದೆ ಅಂತ. ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಾಗ್ಲಿ ನೋಡ್ತಾ ಇದ್ದೀರಿ, ಈಗ ಮುಂಬೈ ಮತ್ತು ದಿಲ್ಲಿ ಮೊದಲೆಲ್ಲ ಸುಮಾರು 30 ತಾಸು ಟ್ರಾವೆಲಿಂಗ್ ಟೈಮ್ ಇದ್ರೆ ಇವಾಗ ಪೂರ್ಣಗೊಂಡಿದ್ಮೇಲೆ 12 ತಾಸು ಟ್ರಾವೆಲಿಂಗ್. ಈಗ ನಾವು ಬೀದರ್ಲಿಂದನೇ ಹುಡುಗಿರ್ ಹೋಗ್ಲಿಕ್ಕೆ ಮೊದಲೆಲ್ಲ 2-2.5 ತಾಸು ಇತ್ತಿತ್ತು, ಇವಾಗ ಕೇವಲ 50 ನಿಮಿಷಗಳಲ್ಲಿ ನಾವು ಹುಡುಗಿರ್ ತಲುಪ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಹುಮ್ನಾಬಾದ್ ಇರ್ಬೋದು, ಅವರಾದ್ ಇರ್ಬೋದು, ಚಿಂಚೋಳಿ ಇರ್ಬೋದು, ಆ ಕಡೆ ಮೆಹಬೂಬ್ ನಗರ ಮತ್ತೆ ಇತ್ತೀಚೆಗೆ ತೆಲಂಗಾಣದಲ್ಲಿ ಕೂಡ ಅದು ನಮ್ಮ ಬೀದರ್ ಕನೆಕ್ಟ್ ಇರುವಂತ ರಸ್ತೆ ನಿರ್ಮಾಣ ಆಗಿದೆ. ಇವತ್ತು ವಿಶೇಷವಾಗಿ ಈ ಒಂದು ವರ್ತುಲ ರಸ್ತೆಯನ್ನ ನೋಡಿದಾಗ ನಿಜವಾಗ್ಲೂ ನಾವು ಹೊರದೇಶಗಳಲ್ಲಿ ಇಂಥ ರಸ್ತೆಗಳನ್ನ ಹೊರದೇಶಕ್ಕೆ ಹೋದವರಿಗೆ ಅನುಭವ ಬರ್ತಿತ್ತು, ಇಲ್ಲಂತಂದ್ರೆ ಪತ್ರಿಕೆಗಳಲ್ಲಿ ಪುಸ್ತಕಗಳಲ್ಲಿ ನೋಡಿ ತಿಳ್ಕೊಳ್ಬೇಕಾಗ್ತಿತ್ತು. ಈಗ ನಾವು ಸ್ವತಃ ನಮ್ಮ ಊರಿನಲ್ಲಿಯೇ ನಾವು ಅನುಭವಿಸ್ತಾ ಇದ್ದೀವಿ ಅನ್ನೋದ್ರಲ್ಲಿ ನನಗೆ ಬಹಳ ಸಂತೋಷವನ್ನ ಆಗ್ತದೆ. ಬೀದರ್ ಕಮಲ್ನಗರ್ ರಸ್ತೆಯನ್ನ ಈಗ ಒಳ್ಳೆ ರೀತಿಯಲ್ಲಿ ಆದ್ಮೇಲೆ ಕೇವಲ ಒಂದು 35 ನಿಮಿಷದಲ್ಲಿ ಕಮಲ್ನಗರ್ ಅವರಿಗೆ ನಾವು ದೂರವನ್ನ ಕ್ರಮಿಸ್ತಾ ಇದ್ದೀವಿ.
ಆಂಧ್ರ ಕೆಲ ರಾಜಕಾರಣಿಗಳಿಗೆ ಮೋಸದಲ್ಲಿ ಕಲ್ಲು ಹುಡುಕುವಂತಹ ಸ್ವಭಾವವನ್ನು ಬೆಳೆಸಿಕೊಂಡಿದೆ. ಇದಕ್ಕಿಂತ ಮೊದಲಿನ ರಸ್ತೆ ಚೆನ್ನಾಗಿತ್ತು. ಯಾಕಂದ್ರೆ ಮೊದಲು ಮೊಳಕಾಲುದ್ದ ಗುಂಡಿಗಳು ಇದ್ದ ರಸ್ತೆಯಲ್ಲಿ ಯಾವಾಗ ಚೆನ್ನಾಗಿತ್ತು ಅನ್ನೋದು ರಾಜಕಾರಣಿಗಳು ಕೂಡ ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಅಂತಹ ಮಾನಸಿಕತೆಯ ಉಳ್ಳುವಂತಹ ರಾಜಕಾರಣಿಗಳಿಗೆ ಉತ್ತರ ಕೊಡೋದನ್ನು ಸೂಕ್ತ ಇಲ್ಲ ಅಂತ ಅನ್ನೋದನ್ನ ಸಾರ್ವಜನಿಕ ಜೀವನದಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನು ಮಾಡಿ ಬಹಳಷ್ಟು ಜನರಿಂದ ಪ್ರಶಂಸೆಗೆ ಒಳಗಾದ್ರೆ ಅಷ್ಟೇ ಟೀಕೆಗಳಿಗೆ ಕೂಡ ಒಳಗಾಗಬೇಕಾಗ್ತದೆ. ಹೀಗಾಗಿ ಆ ಟೀಕೆಗಳನ್ನು ಮಾಡುವಂತಹ ಜನರಿಗೆ ಕೂಡ ಅದೇ ಸ್ಪಿರಿಟ್ನಿಂದ ಸ್ವೀಕಾರ ಮಾಡಿದ್ದಕ್ಕಾಗಿ ಎಲ್ಲಿ ಕಳೆದ 9 ವರ್ಷಗಳಲ್ಲಿ ನಾನು ಹೇಳುವಂತ ಉದಾಹರಣೆಗಳೇ ಇಲ್ಲ. ಇದ್ರ ಜೊತೆಯಲ್ಲಿ ಬೀದರ್ಗೆ ಅನೇಕ ರೈಲ್ವೆಗಳು, ಈ ನಾಡಿದ 4ನೇ ತಾರೀಕಿಗೂ ಕೂಡ ಒಂದು ಬೀದರ್ನಿಂದ ಕಲಬುರಗಿಗೆ ಮತ್ತೊಂದು ಇಂಟರ್ಸಿಟಿ ರೈಲ್ವೆಯನ್ನು ಹೊಸದಾಗಿ ಮತ್ತೊಂದು ಪ್ರಾರಂಭವನ್ನು ಆಗ್ತದೆ. ಬರುವಂತ ಮಾರ್ಚ್ ತಿಂಗಳಲ್ಲಿ ಹೊಸದಾಗಿ ಬೀದರ್ ಬೆಂಗಳೂರು ವಿಮಾನಯಾನವನ್ನು ಕೂಡ ವಾರ ಪೂರ್ತಿ ಪ್ರಾರಂಭಿಸುವರಿದ್ದಾರೆ. ಆ ವಿಮಾನಯಾನ ಕೂಡ ಒಂದು ದೊಡ್ಡ 2008ರಲ್ಲಿ ಪ್ರಾರಂಭ ಆಗಬೇಕಾಗಿದ್ದನ್ನ 2020ರವರೆಗೆ ಎಷ್ಟೇ ಎಲ್ಲರೂ ಪಡೆದು ಬರಲಿಲ್ಲ. ಅದು ಕೊನೆಯ ಗಳಿಗೆಯಲ್ಲಿ ನನ್ನ ಒಂದು ಭದ್ರತಾ ಪ್ರಯತ್ನಕ್ಕೆ 7 ಫೆಬ್ರವರಿ 2020ರಂದು ಬೀದರ ಜನತೆಯ ಕನಸು ನನಗಿದೆ ಅನ್ನುವಂಥದ್ದನ್ನು ಕೂಡ ಹೇಳಲಿಕ್ಕೆ ನನಗೆ ತುಂಬಾ ಆನಂದವಾಗ್ತದೆ. ಬಾಬು ಅಲ್ಲಿಯವರು ಹೇಳಿದ್ರೆ ಇವಾಗ ಬೀದರಿಗೆ ಒಂದು ಸೈನಿಕ್ ಸ್ಕೂಲ್ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಹೊಸ ಹೊಸ ಸಿಪೆಟ್ ಕಾಲೇಜ್ ತರುವುದಾಗ್ಲಿ, ಸೈನಿಕ್ ಸ್ಕೂಲ್ ತರುವುದಾಗ್ಲಿ, ಓಪನ್ ಯೂನಿವರ್ಸಿಟಿಯಲ್ಲಿ ಓಪನ್ ಮಾಡುವುದಾಗ್ಲಿ, ಬೀದರಿಗೆ ಒಂದು ವಿಶ್ವವಿದ್ಯಾಲಯವನ್ನು ಪ್ರಾರಂಭಿಸುವುದಾಗ್ಲಿ, ಬೀದರ್ ಮೆಡಿಕಲ್ ಕಾಲೇಜ್ನಲ್ಲಿ ನರ್ಸಿಂಗ್ ಕಾಲೇಜ್ ಪ್ರಾರಂಭಿಸುವುದಾಗ್ಲಿ, ಈ ವರ್ಷ ಬೀದರ್ ಮೆಡಿಕಲ್ ಕಾಲೇಜ್ನಲ್ಲಿ ಪಿಜಿಗೆ ಅನುಮತಿಯನ್ನು ಪಡೆಯುವುದಾಗಲಿ, ಈ ಶಿಕ್ಷಣ ಕ್ಷೇತ್ರದಲ್ಲಿ, ಮೂಲಭೂತ ಸೌಕರ್ಯಗಳ ಕ್ಷೇತ್ರದಲ್ಲಿ, ನೀರಾವರಿ ಕ್ಷೇತ್ರಗಳಲ್ಲಿ, ಬಡ ಜನರ, ಕೃಷಿಕರ, ಹಿಂದುಳಿದವರ, ದೀನರ, ದಲಿತರ, ಮಹಿಳೆಯರ ಜೀವನದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲೆತ್ತುವಂತಹ ಅನೇಕ ಯೋಜನೆಗಳನ್ನು ಬೀದರ್ ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನು ತಲುಪಿಸುವುದಾಗಲಿ, ಹೀಗೆ ಜನರ ಒಂದು ಅಪೇಕ್ಷೆಗೆ ತಕ್ಕಂತೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಆ ಪ್ರಾಮಾಣಿಕ ಪ್ರಯತ್ನದ ಫಲವಾಗಿ ಇವತ್ತು ಅನೇಕ ಯೋಜನೆಗಳನ್ನು ಅನುಷ್ಠಾನಗೊಂಡಿದ್ದೇವೆ. ಇದಕ್ಕೆಲ್ಲವೂ ಪ್ರಧಾನಿಯಾದಂತಹ ನರೇಂದ್ರ ಮೋದಿಯವರ ಒಂದು ದೂರದೃಷ್ಟಿಯ ಯೋಜನೆಗಳು ಮತ್ತು ನಾನು ಅವರ ಒಂದು ಅವಿರತ ಪ್ರಯತ್ನದ ಫಲವಾಗಿ ಇಷ್ಟೆಲ್ಲ ಆಗಿದೆ ಅನ್ನುವಂಥದ್ದನ್ನು ಹೇಳಕ್ಕೆ ನನಗೆ ತುಂಬಾ ಖುಷಿಯಾಗ್ತದೆ. ಹೀಗಾಗಿ ಇವತ್ತು ಈ ಒಂದು ಉದ್ಘಾಟನೆ ಮಾಡಿದ್ದಕ್ಕೆ ನಮ್ಮ ಜೀವನದಲ್ಲಿ ಕೂಡ ಒಂದು ನೆನಪುಳಿಯುವಂತ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಸ್ವತಃ ನಾನು ಈಗ ಈ ಒಂದು ಹೈವೇಲಿ ಹೋದಾಗಿದ್ದ ಸರ್ಫೇಸ್ ಫಿನಿಶಿಂಗ್ ಆಗಲಿ, ಗುಣಮಟ್ಟದ ಕಾಮಗಾರಿ ಆಗಲಿ ಒಳ್ಳೆ ರೀತಿಯಲ್ಲಿ ಗೊಂಡತ್ಕೊಳ್ಳುವವರು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಅವರು ಕೂಡ ಮತ್ತು ಅವರ ಎಲ್ಲ ಕಂಪನಿಯ ಸಿಬ್ಬಂದಿ ವರ್ಗದವರಿಗೆ, ಇಂಜಿನಿಯರ್ ಅವರಿಗೆ ಕೂಡ ಸರ್ಕಾರದ ವತಿಯಿಂದ ನಾನು ಅಭಿನಂದನೆಗಳು, ಧನ್ಯವಾದಗಳನ್ನು ಹೇಳ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಮತ್ತೆ ವಿರಾಮನ ಕೊಡ್ತೀನಿ. ತನ್ನೆಲ್ಲರಿಗೆ ಶುಭವಾಗಲಿ.